ಸೊ ಇವತ್ತಿನ ಒಂದು ಜಾಬ್ ಜಂಕ್ಷನ್ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯದಿಂದ ಒಂದು ಹೊಸ ನೋಟಿಫಿಕೇಶನ್ ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಂಬರೋಣ. ಸೊ ಇಲ್ಲೇನಂದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯದವರು 150 ಬೆರಳಚ್ಚುಗಾರರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ನೀವು ಈ ಅರ್ಜಿಯನ್ನು ಏನು ಮಾಡಬೇಕಪ್ಪ ಅಂದರೆ, ಅವ್ರ ವೆಬ್ಸೈಟ್ ಆದಂತೆ https://karnatakajudiciary.kr.nic.in/recruitment.php ಮೂಲಕನೇ ಸಲ್ಲಿಸಬೇಕು. ಮತ್ತು ಅದು ಇದನ್ನು ಬಿಟ್ಟರೆ ಬೇರೆ ಯಾವುದ್ರ ಮೂಲಕನೂ ಅವರು ಅರ್ಜಿಯನ್ನು ಸ್ವೀಕರಿಸೋದಿಲ್ಲ. ಸೊ ಅದೇ ಥರ ವಿದ್ಯಾರ್ಹತೆ ನೋಡಿರಿ. ವಿದ್ಯಾರ್ಹತೆ ಏನಿದೆ ಅಂದರೆ, ವಿಜ್ಞಾನ, ಕಲೆ, ವಾಣಿಜ್ಯ, ಆಮೇಲೆ ವ್ಯವಹಾರ ನಿರ್ವಹಣೆ ಅಂದರೆ ಬಿಸ್ನೆಸ್ ಸ್ಟಡೀಸ್ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ಸಲ್ಲಿ ಯಾವುದೋ ಒಂದು ಪದವಿ ಮಾಡಿದರೆ ಸಾಕು. ಅದೇನಪ್ಪ ಅಂದರೆ, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ನೀವು ಪದವಿಯನ್ನು ಮಾಡಿರಬೇಕು. ಜೊತೆಗೆ ಏನಂದರೆ, ನೀವೇನಾದರೂ SC/ST ಕ್ಯಾಂಡಿಡೇಟ್ ಆಗಿದ್ದರೆ ನಿಮ್ಮದು ಓವರ್ಆಲ್ ಅಗ್ರಿಗೇಟ್ ಎಷ್ಟಿರಬೇಕಪ್ಪ ಅಂದರೆ 50% ಇರಬೇಕಾಗುತ್ತೆ. ಅದೇ ಥರನಾಗಿ ನೀವೇನಾದರೂ ಸಾಮಾನ್ಯ ವರ್ಗದವರಾಗಿದ್ದರೆ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಸೇರಿದರೆ ಇಲ್ಲಿ ನಿಮ್ಮ ಅಗ್ರಿಗೇಟ್ ಎಷ್ಟಿರಬೇಕಾಗತ್ತೆ ಅಂದರೆ 55% ಇರಬೇಕಾಗುತ್ತೆ. ಸೊ ಅಂಥವ್ರು ಮಾತ್ರ ಏನಂದರೆ ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಜೊತೆಗೆ ಇನ್ನೂ ಒಂದು ಏನಿದೆ ಅಂದರೆ, ಆಂಗ್ಲ ಮತ್ತು ಕನ್ನಡದಲ್ಲಿ ಹಿರಿಯ ದರ್ಜೆ ಬೆರಳಚ್ಚು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದರ ಜೊತೆಗೆ ಕಂಪ್ಯೂಟರ್ ನಿರ್ವಹಣಾ ಜ್ಞಾನವನ್ನು ಹೊಂದಿರುವುದು ಅತ್ಯವಶ್ಯಕವಾಗಿರುತ್ತದೆ. ಸೊ ನೀವೇನು ಮಾಡಬೇಕಂದ್ರೆ, ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಏನಂದರೆ ಹಿರಿಯ ದರ್ಜೆ ಬೆರಳಚ್ಚು ಪರೀಕ್ಷೆನ ಪಾಸ್ ಮಾಡಿರಬೇಕು. ಜೊತೆಗೆ ಏನಂದರೆ, ಕಂಪ್ಯೂಟರ್ ನಿರ್ವಹಣಾ ಜ್ಞಾನ ಅಂದರೆ ಕಂಪ್ಯೂಟರ್ ಆಪರೇಟಿಂಗ್ ನಾಲೆಜ್ ಇರಬೇಕಾಗುತ್ತೆ. ಈ ಕಂಪ್ಯೂಟರ್ ಆಪರೇಟಿಂಗ್ ನಾಲೆಜ್, ಕಂಪ್ಯೂಟರ್ ನಿರ್ವಹಣಾ ಜ್ಞಾನ ಅಂದರೆ ಏನಪ್ಪ ಅಂದರೆ, ಕಂಪ್ಯೂಟರ್ ಶಿಕ್ಷಣ ಸಂಸ್ಥೆ ನೀಡುವ, ಪ್ರದಾನ ಮಾಡುವ ಕಂಪ್ಯೂಟರ್ ಬೇಸಿಕ್ ಕೋರ್ಸ್ನ ಪ್ರಮಾಣಪತ್ರ. ಸೊ ಇವೇನು ಕಂಪ್ಯೂಟರ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇರ್ತಾವಲ್ಲ, ಅವ್ರು ನಿಮಗೆ ಬೇಸಿಕ್ ಕೋರ್ಸ್ದು ಏನಂದರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದರೆ ಸಾಕು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಸೊ ಇದೇನಂದರೆ ಕಂಪಲ್ಸರಿ. ಸೊ ಸೇವಾ ಪರಿವೀಕ್ಷಣಾ ಅವಧಿ ನೋಡಿರಿ. ಸೊ ಒಂದ್ಸರಿ ನೀವು ಸೆಲೆಕ್ಟ್ ಆದಮೇಲೆ ನಿಮ್ಗೆ 2 ವರ್ಷ ಏನಂದರೆ ಸೇವಾ ಪರಿವೀಕ್ಷಣಾ ಅವಧಿ ಇರುತ್ತೆ, ಅಂದರೆ ಪ್ರೊಬೇಷನ್ ಪೀರಿಯಡ್ ಇರುತ್ತೆ. ಅದಾದಮೇಲೆ ನಿಮ್ಗೆ ಏನಂದರೆ ಹುದ್ದೆನ ಕಾಯಂಗೊಳಿಸ್ತಾರೆ. ಸೊ ಇನ್ ಕೇಸ್ ಅವರಿಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದರೆ ನಿಮ್ಮ ಪರಿವೀಕ್ಷಣಾ ಅವಧಿ ಕೂಡ ಜಾಸ್ತಿ ಮಾಡ್ಬೋದು. ಸೊ ವಯೋಮಿತಿ ನೋಡಿರಿ. ವಯೋಮಿತಿ ಎಷ್ಟಿರುತ್ತಂದರೆ, ನಿಮಗೆ ಕನಿಷ್ಠ 18 ವರ್ಷ ಆಗಿರಬೇಕು. ಅದೇ ಥರನಾಗಿ ನೀವೇನಾದರೂ SC/ST ಮತ್ತು ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳಾಗಿದ್ದರೆ ನಿಮಗೆ ಗರಿಷ್ಠ ವಯೋಮಿತಿ ಎಷ್ಟಿದೆ ಅಂದರೆ 40 ವರ್ಷ ಇದೆ. ಅದೇ ಥರನಾಗಿ ನೀವೇನಾದರೂ 2A, 2B, 3A, 3B ಸೇರಿದ ಕ್ಯಾಟಗರಿ ಇಲ್ಲಿ ನಿಮ್ಮ ಗರಿಷ್ಠ ವಯೋಮಿತಿ ಅಂದರೆ 38 ವರ್ಷ ಇರುತ್ತೆ. ಅದೇ ಥರನಾಗಿ ನೀವೇನಾದರೂ ಜನರಲ್ ಕ್ಯಾಟಗರಿಗೆ ಸೇರಿದ ಅಭ್ಯರ್ಥಿಗಳಾಗಿದ್ದರೆ ನಿಮಗೆ ಇಲ್ಲಿ ಗರಿಷ್ಠ ವಯಸ್ಸು ಎಷ್ಟಿದೆ ಅಂದರೆ 35 ವರ್ಷ ಇದೆ. ಆಯ್ಕೆ ವಿಧಾನ ನೋಡಿರಿ. ಇಲ್ಲಿ ತುಂಬ ಸಿಂಪಲ್ ಆಗಿದೆ ಆಯ್ಕೆ ವಿಧಾನ. ಇಲ್ಲಿ 2 ಪೇಪರ್ ಇರುತ್ತೆ, ಒಂದು ಬೆರಳಚ್ಚು ಪರೀಕ್ಷೆ, ಇನ್ನೊಂದು ಮೌಖಿಕ ಪರೀಕ್ಷೆ. ಬೆರಳಚ್ಚು ಪರೀಕ್ಷೆಯಲ್ಲಿ ನಿಮಗೆ 100 ಅಂಕ ಇರುತ್ತೆ. ನೀವು ಇದರಲ್ಲಿ ಮಿನಿಮಮ್ 60 ಅಂಕ ಪಡಿಬೇಕಾಗತ್ತೆ. ನೀವೇನಾದರೂ 60 ಅಂಕಕ್ಕಿಂತ ಕಡಿಮೆ ತೊಗೊಂಡ್ರೆ ನೀವು ಕ್ವಾಲಿಫೈ ಆಗಲ್ಲ. ಅದೇ ಥರನಾಗಿ ಮೌಖಿಕ ಪರೀಕ್ಷೆ ಇಂಟರ್ವ್ಯೂ ನಿಮಗೆ 20 ಮಾರ್ಕ್ಸಿಗೆ ಇರುತ್ತೆ, ಅದರಲ್ಲಿ ನೀವು ಕನಿಷ್ಠ 10 ಮಾರ್ಕ್ಸ್ ತೊಗೋಬೇಕು. ಸೊ ಇವು ಎರಡರಲ್ಲೂ ಒಂದು ಕಮ್ಮಿ ತೊಗೊಂಡು ಜಾಸ್ತಿ ತೊಗೊಂಡ್ರೆ ಆಗಲ್ಲ. ಎರಡೂ ಕೂಡ ಅವ್ರು ಹೇಳಿದ್ದ ಕನಿಷ್ಠ ಅಂಕಗಳಿಗಿಂತ ಜಾಸ್ತಿ ತೊಗೋಬೇಕು. ಅಂಥವ್ರು ಮಾತ್ರ ಏನಂದರೆ ಎಲಿಜಿಬಲ್ ಆಗ್ತೀರ. ಸೊ ಅರ್ಜಿ ಮತ್ತು ಶುಲ್ಕವನ್ನು ಸಲ್ಲಿಸುವ ವಿಧಾನ. ಸೊ ಈ ಅರ್ಜಿನ ಯಾವ ಥರ ಸಲ್ಲಿಸ್ತೀರಾ? ಅರ್ಜಿನ ಅವರು ಆಫಿಷಿಯಲ್ ವೆಬ್ಸೈಟ್ ಆದಂಥ https://karnatakajudiciary.kr.nic.in/recruitment.php ಇದ್ರ ಮೂಲಕನೇ ಸಲ್ಲಿಸಬೇಕು. ನೀವೇನಾದರೂ ಇನ್ಕೇಸ್ ಪೋಸ್ಟ್ ಮಾಡಿದ್ರಿ ಅಥವಾ ರಿಜಿಸ್ಟರ್ ಇದು ಮಾಡಿದರೆ ತೊಗೊಳ್ಳಲ್ಲ. ಸೊ ಅವರು ಆನ್ಲೈನ್ ಮೂಲಕ ಮಾತ್ರ ಅರ್ಜಿಯನ್ನು ಸ್ವೀಕರಿಸ್ತಾರೆ. ಸೊ ಅದೇ ಥರನಾಗಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡಿರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗಿದೆಯಪ್ಪ ಅಂದರೆ 27 ನವಂಬರ್ 2021 ರಾತ್ರಿ 11:59 ಇರುತ್ತೆ. ಅದೇ ಥರನಾಗಿ ನೀವು ಆನ್ಲೈನ್ ಪೇಮೆಂಟ್ ಮಾಡ್ತೀರಾ ಬ್ಯಾಂಕ್ ಮೂಲಕ ಅಂದರೆ ನಿಮಗೆ 30 ನವಂಬರ್ 2021 ಬ್ಯಾಂಕ್ಗಳ ಕೆಲಸದ ಸಮಯದಲ್ಲಿ, ಸೊ ಬ್ಯಾಂಕಿನ ವರ್ಕಿಂಗ್ ಅವರ್ಸಲ್ಲಿ ನೀವೇನಂದರೆ ಪೇಮೆಂಟ್ ಮಾಡ್ಬೋದು. ಅದು ಡೇಟ್ ಯಾವಾಗಿದೆ ಅಂದರೆ 30 ನವಂಬರ್ 2021. ಅರ್ಜಿ ಮತ್ತು ಶುಲ್ಕವನ್ನು ಸಲ್ಲಿಸಲು ವಿಧಾನ. ಸೊ ಇಲ್ಲಿ ನೋಡಿರಿ, ಅರ್ಜಿ ಎಷ್ಟಿರುತ್ತಪ್ಪ ಅರ್ಜಿ ಶುಲ್ಕ ಅಂದರೆ, ನೀವೇನಾದರೂ ನಾರ್ಮಲ್ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳಾಗಿದ್ದರೆ ನೀವು 350 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಅದೇ ಥರನಾಗಿ ನೀವೇನಾದರೂ 2A, 2B ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ 1ಕ್ಕೆ ಸೇರಿದ ಅಭ್ಯರ್ಥಿಗಳು, ಆಮೇಲೆ ವಿಕಲಚೇತನ ಅಭ್ಯರ್ಥಿಗಳಾಗಿದ್ದರೆ ಇಲ್ಲಿ ನೀವೇನಂದರೆ 200 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಯಾರ್ಯಾರಪ್ಪ ಅಂದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಮತ್ತು ವಿಕಲಚೇತನ ಅಭ್ಯರ್ಥಿಗಳಿಗೆ ಮಾತ್ರ 200 ರೂಪಾಯಿ ಇರುತ್ತೆ. ಈ ಅಭ್ಯರ್ಥಿಗಳನ್ನ ಬಿಟ್ಟು ಉಳಿಕೆದೆಲ್ಲ ಅಭ್ಯರ್ಥಿಗಳಿಗೆ ಇಲ್ಲಿ ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತಂದರೆ 350 ರೂಪಾಯಿ ಇರುತ್ತೆ. ಸೊ ಆಫಿಷಿಯಲ್ ವೆಬ್ಸೈಟ್ ನೋಡಿರಿ. ಆಫಿಷಿಯಲ್ ವೆಬ್ಸೈಟ್ ಏನಿದೆ ಅಂದರೆ https://karnatakajudiciary
www.kr.nic.in. ಸೊ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ವಿಸಿಟ್ ಕೊಡಿ. ಅಲ್ಲಿ ನಿಮಗೆ ಅಪ್ಲಿಕೇಶನ್ ಸಿಗುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಡೌಟ್ನ ಕ್ಲಾರಿಫೈ ಮಾಡ್ಕೋಬೋದು. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.